ನಾಗಿಣಿ ಧಾರಾವಾಹಿಯ ಮೂಲಕ ಎಲ್ಲರ ಮನ ಕಿತ್ತ ಚೆಲುವೆ ಬಿಗ್ ಬಾಸ್ ಮೂಲಕ ಎಲ್ಲರ ಮನಸ್ಸು ಕದ್ದ ಚೋರಿ ಅದು ಬೇರೆ ಯಾರೂ ಅಲ್ಲ ದೀಪಿಕಾ ದಾಸ್ ಬಿಗ್ ಬಾಸ್ಗೆ ಹೋದ ಬಳಿಕ ದೀಪಿಕಾ ಎಲ್ಲೂ ಅಷ್ಟಾಗಿ ಕಾಣಿಸ್ತಾ ಇರಲಿಲ್ಲ ಧಾರವಾಹಿಯಲ್ಲೂ ಕೂಡ ನಟನೆ ಮಾಡ್ತಿಲ್ಲ ಸಿನಿಮಾದಲ್ಲಿ ನಟಿಸಲು ಉತ್ತಮ ಅವಕಾಶಕ್ಕಾಗಿ ಕಾಯ್ತಿದ್ದಾರೆ ಇನ್ನು ದೀಪಿಕಾ ವಿದೇಶಗಳಿಗೆ ತೆರಳಿ ಅಲ್ಲಿನ ಪ್ರಕೃತಿಯ ರಮಣೀಯ ದೃಶ್ಯವನ್ನ ಸವಿಯುತ್ತಿದ್ದಾರೆ ಹಾಗೆಯೇ ಗೆ ಹೋಗಿ ಎಂಜಾಯ್ ಮಾಡ್ತಿದ್ದಾರೆ ಇದೀಗ ದೀಪಿಕಾ ದಾಸ್ ಅಭಿಮಾನಿಗಳಿಗೆ ಖುಷಿ ಸುದ್ದಿ ಸಿಕ್ಕಿದೆ ಹೌದು ಅದು ಬೇರೆ ಏನೂ ಅಲ್ಲ ದೀಪಿಕಾ ದಾಸ್ ಹೊಸ ಜೀವನಕ್ಕೆ ಕಾಲಿಡಲು ಸಚ್ಚಾಗಿದ್ದಾರೆ ದೀಪಿಕಾ ದಾಸ್ ತನ್ನ ಮದುವೆಯ ಬಗ್ಗೆ ಎಲ್ಲಿಯೂ ಕೂಡ ಪ್ರಸ್ತಾಪ ಮಾಡಿಲ್ಲ ಆದರೆ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಫೋಟೋ ಹರಿದಾಡುತ್ತಿದ್ದು ಅಭಿಮಾನಿಗಳು ಬಹಳ ಖುಷಿ ಪಟ್ಟಿದ್ದಾರೆ ಹಾಗೆಯೇ ಬೀಚ್ ಸೈಡ್ ವೆಡ್ಡಿಂಗ್ ಫೋಟೋ ಶೇರ್ ಮಾಡಿಕೊಂಡಿದ್ದು ಇದರಿಂದ ಕೆಲವರಿಗೆ ಶಾಕ್ ಆಗಿ ಇದ್ರೂ ಬಹುತೇಕ ಜನರಿಗೆ ಖುಷಿಯಾಗಿದೆ ಇನ್ನು ಕೆಲವರು ನಿಜವಾಗಿಯೂ ದೀಪಿಕಾ ದಾಸ್ ಮದುವೆ ಆಗಿದ್ದಾರಾ ಅಥವಾ ಇದು ಸುಳ್ಳು ಸುದ್ದಿಯ ಯಾವುದಾದ್ರೂ ಜನ ಜಾಹೀರಾತಿಗೆ ಈ ರೀತಿ ಫೋಟೋ ಶೂಟ್ ಮಾಡಿಸಿಕೊಂಡಿದ್ದಾರಾ ಎನ್ನುವುದು ಎಲ್ಲರಿಗೂ ಮೂಡಿರುವ ಪ್ರಶ್ನೆ ಆದರೆ ದೀಪಿಕಾ ದಾಸ್ ಇನ್ಸ್ಟಾಗ್ರಾಂನಲ್ಲಿ ಫೋಟೋ ಶೇರ್ ಮಾಡಿಕೊಂಡಿದ್ದು ಅದರ ಕೆಳಗೆ ಮಸ್ಟ್ ಅಂಡ್ ಮಿಸ್ ಡಿ ಎಂದು ಬರೆದು ರೆಡ್ ಹಾರ್ಟ್ ಇಮೋಜಿಯನ್ನು ಕೂಡ ಹಾಕಿದ್ದಾರೆ ಇದನ್ನು ನೋಡಿದ ನೆಟ್ಟಿಗರು ಕನ್ಫ್ಯೂಸ್ ಆಗಿದ್ದಾರೆ ಹಾಗೆಯೇ ಮದುವೆ ಆಯ್ತಾ ಅಂತ ಅನೇಕ ಜನ ಅಭಿಮಾನಿಗಳು ಕಮೆಂಟ್ ಮಾಡ್ತಿದ್ದಾರೆ ಸದ್ಯಕ್ಕೆ ದೀಪಿಕಾ ದಾಸ್ ಮದುವೆ ಗೆಟ್ ಅಪ್ ನಲ್ಲಿ ಇರೋದ್ ಯಾಕೆ ಅನ್ನೋದಕ್ಕೆ ಉತ್ತರ ಕೊಟ್ಟಿಲ್ಲ ಆದ್ರೆ ಅಭಿಮಾನಿಗಳು ಇದು ದೀಪಿಕಾ ದಾಸ್ ಸದ್ದಿಲ್ಲದೆ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರಾ ಹೇಗೆ ಅಂತ ಮಾತನಾಡಿಕೊಳ್ತಿದ್ದಾರೆ ಇನ್ನು ಮಧುಮಗಳಾಗಿ ಕಾಣಿಸಿಕೊಂಡ ನಟಿಯು ಬಹಳ ಸುಂದರವಾಗಿ ಕಾಣಿಸುತ್ತಿದ್ದಾರೆ ಬಿಳಿ ಬಣ್ಣದ ಕೇಸರಿ ಅಂಚಿನ ಸೀರೆಯನ್ನ ತೊಟ್ಟಿದ್ದು ಈ ಸೀರೆಯಲ್ಲಿ ದೀಪಿಕಾ ಬಹಳ ಸುಂದರವಾಗಿ ಕಾಣಿಸುತ್ತಿದ್ದಾರೆ ಆಕರ್ಷಕವಾದ ವರಮಾಲೆ ಧರಿಸಿ ಸುಂದರವಾಗಿ ವಧುವಾಗಿ ಕಂಗೊಳಿಸಿದ್ದಾರೆ ವರನ ಕೈ ಹಿಡಿದುಕೊಂಡು ಖುಷಿಯಿಂದ ಹೆಜ್ಜೆ ಹಾಕುತ್ತಿರುವ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ ಹಾಗೆಯೇ ದೀಪಿಕಾ ಅವರಿಗೆ ವರ ಅಕ್ಷತೆ ಹಾಕುವುದು ಕ್ಯಾಮೆರಾದ ಕಣ್ಣಿಗೆ ಬಹಳ ಸುಂದರವಾಗಿ ಕಾಣಸಿಕ್ಕಿದೆ ಸದ್ಯ ಫೋಟೋಗಳನ್ನ ಮಾತ್ರ ನಟಿ ಸಾಮಾಜಿಕ ಜಾಲತಾಣದಲ್ಲಿ ಹಾರಿಬಿಟ್ಟಿದ್ದಾರೆ ಆದರೆ ವರ ಯಾರು ಏನು ಎತ್ತ ಎಂಬುದನ್ನ ಇನ್ನಷ್ಟೇ ರಿವೀಲ್ ಮಾಡಬೇಕಾಗಿದೆ ದೀಪಿಕಾ ಲುಕ್ ಗೆ ಅನೇಕ ಜನ ಫಿದಾ ಆಗಿದ್ದಾರೆ ಬೀಚ್ ಸೈಡ್ ನಲ್ಲಿ ಮದುವೆ ಮಂಟಪವನ್ನ ಹಾಕಿ ಅಲ್ಲಿ ಮದುವೆ ಮಾಡಿಕೊಂಡಿದ್ದಾರಾ ಇಲ್ಲ ಅದು ಜಾಹೀರಾತಿಗ ಅಂತ ಸದ್ಯ ತಲೆ ಕೆಡಿಸಿಕೊಂಡಿದ್ದಾರೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ Marty